हाय फ्रेंड्स, वेलकम बैक टू माय चैनल। इवत्ती ना वीडियो दली नानु नोडी रीतिया एम्ब्रॉयडरी थ्रेड अंतर यूज माड़ी वंदु क्रॉकेट बॉर्डर लेस अथवा दुपट्ट लेस तर वंदु डिजाइन हेळ्कोड्ता इदीनि। अदक्कागि 10.075 mm क्रोशन यूज माड्तिदीनि। मोदलिगे नोडि नानु ई रीतियागि थ्रेड अन्न बेरळिगे सुत्तकोंडु थ्रेड अन्न ई रीतियागि इट्कोंडिदीनि। मत्ते नोडि क्रोशन ई रीतियागि थ्रेड इंद हिंगे डौन सैड माड्कोंड्रे अप साइड माड्रे वंदु लूप फॉर्म आगुत्ते। ईग ई रीतिय क्रोश इंद ई लूप ओळगडे तगोंड्रे वंदु चैन आगुत्ते। नोडि वंदु लूप फॉर्म आगुत्ते। इदर ओळगडेगे नानु 3 चैन्स माड्कोंता इदीनि। 1 2 3 ई रीतियागि 3 चैन्स माड्कोंडिद्दाद मेले ईग नानु क्रोश मेलिंद थ्रेड न तगोंडु ई थर्ड चैन एनिदे ई थर्ड चैन इंद वर्गडे एळ्कोंडु फस्ट टू लूप्स मत्ते टू लूप्स वंदु माड्कोंड्रे इल्लोंदु लूप तर फार्म आगुत्ते। नोडि ई रीतियागि इल्लोंदु लूप तर फार्म आगुत्ते। ईग नानु वंदु चैन हाक्कोंता इदीनि। वंदु चैन हाक्कोंडु आ लूप गे नानु ई चैन अन्न लॉक माड्कोळ्ता इदीनि। लॉक ಮಾಡ್ಕೊಂಡಿದ್ದಾದ ಮೇಲೆ ಈಗ ನಾನು 3 ಚೈನ್ಸ್ ಹಾಕೋಂತಾ ಇದೀನಿ। 1 2 3 3 ಚೈನ್ಸ್ ಹಾಕೊಂಡಿದ್ದಾದ ಮೇಲೆ ಫ್ರೆಂಡ್ಸ್ ಈ ವಿಡಿಯೋನ ಫುಲ್ ಮಿಸ್ ಮಾಡದೆ ನೋಡಿಲ್ಲ ಅಂದ್ರೆ ಅರ್ಥ ಆಗೋದಿಲ್ಲ। ಈ ರೀತಿಯಾಗಿ 3 ಚೈನ್ಸ್ ಹಾಕೊಂಡಿದ್ದಾದ ಮೇಲೆ ನೀವು ಗಮನ ಇಟ್ಟು ನೋಡ್ಕೊಳ್ಳಿ। ಕ್ರೋಷಾ ಮೇಲಿಂದ ಥ್ರೆಡ್ ನ ತಗೊಂಡು ಈ ಲೂಪ್ ಇಂದ ಹೊರಗಡೆ ಎಳ್ಕೊಂಡು ಇಲ್ಲಿ 3 ಲೂಪ್ಸ್ ಫಾರ್ಮ್ ಆಗುತ್ತಲ್ವಾ। फस्ट टू लूप्स मात्र वंदु माड़कोंडु इन टू लूप्स ना हागे इट्कोबेकु। मत्ते ईगा क्रोशा मेलिंद थ्रेड ना तगोंडु मत्ते आ लूप्स इंद वर्गडे एळ्कोंडु इवागा इल्ली 4 लूप्स फार्म आगुत्ते। फस्ट टू वंदु माड़कोबेकु। वंदु माड़कोंड मेले मत्ते 3 लूप्स इरुत्ते। अवु मूरन्न ओंदे सारी वंदु माड़कोंड्रे ई रीतियागि रेडी आगुत्ते कंबगळु। मत्ते 3 चैन्स हाकोबेकु। 1 2 3 चैन्स हाकोंडु इदन्न केळगडे लूप गे अटैच माड्कोबेकु। अटैच माड्कोंडाग हीगे पेटल रीति ओंदु फार्म आगुत्ते। मत्ते 3 चैन्स 1 2 3 3 चैन्स हाकोंडिद्दाद मेले ईगा क्रोशा मेलिंद थ्रेड न तगोंडु आ लूप ओळगडेयिंद वर्गडे एळ्कोंडु 3 चैन्स हाकोंडिद्दाद मेले क्रोशा मेलिंद थ्रेड न तगोंडु ई लूप ओळगडेयिंद वर्गडे एळ्कोंडु फस्ट 2 मात्र ओंदु माड्कोबेकु। मत्ते 2 लूप न हागे इट्कोंडु मत्ते क्रोशा मेलिंद थ्रेड न तगोंडु ಈ ಲೂಪ್ ಇಂದ ಹೊರಗಡೆ ಎಳ್ಕೊಂಡು ಈಗ 4 ಲೂಪ್ ಫಾರ್ಮ್ ಆಗಿರುತ್ತೆ। ಫಾರ್ಮ್ ಆದಾಗ ಫಸ್ಟ್ 2 ಲೂಪ್ಸ್ ಮಾತ್ರ ಒಂದು ಮಾಡ್ಕೋಬೇಕು ಮತ್ತೆ 3 ಲೂಪ್ಸ್ ಇರುತ್ತೆ ಆ ಮೂರನ್ನ ಒಂದು ಮಾಡ್ಕೋಬೇಕಂದ್ರೆ ಈ ರೀತಿಯಾಗಿ 2 ಕಂಬ ಫಾರ್ಮ್ ಆಗುತ್ತೆ। ಮತ್ತೆ 1 2 3 3 ಚೈನ್ಸ್ ಹಾಕೊಂಡು ಈ ಲೂಪ್ ಗೆ ಇದನ್ನ ನಾವು ಅಟ್ಯಾಚ್ ಮಾಡ್ಕೋಬೇಕು। नोडी फ्रेंड्स मत्ते वंदु पेटलु फार्म आगिदे। मत्ते इवागा 3 चैन्स 1 2 3 3 चैन्स हाकोंडिद्दाद मेले मत्ते क्रोशा मेलिंद थ्रेड न तगोंडु इल्ली लूप एन फार्म आगिरुत्ते अल्लिंद वर्गडे एळ्कोंडु फस्ट 2 लूप्स मात्र वंदु माड्कोबेकु मत्ते अदन्न हागे पेंडिंग इट्कोबेकु। मत्ते क्रोशा मेलिंद थ्रेड न तगोंडु आ लूप इंद वर्गडे एळ्कोंडु वर्गडे एळ्कोंडिद्दाद मेले फस्ट 2 लूप्स ओंदु माड्कोंड्रे मत्ते 3 लूप्स इरुत्ते मत्ते अदन्न नानु ओंदु माड्कोंड्रे 2 कंब आगुत्ते। मत्ते 3 चैन्स माड्कोबेकु। 1 2 3 3 चैन्स हाकोंडु मत्ते सेम लूप गे नावु
ಅಟ್ಯಾಚ್ ಮಾಡ್ಕೋಬೇಕು. ಇದೇ ರೀತಿ ಈ ಲೂಪ್ ಪೂರ್ತಿ 5 ಪೆಟಲ್ಸ್ನ ರೆಡಿ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈಗ 5 ಪೆಟಲ್ಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕಂಬಗಳು ಹಾಕೊಂಡಿದ್ದಾದ್ಮೇಲೆ 3 ಚೈನ್ಸ್ ಹಾಕೊಂಡಿದ್ದೀನಿ. 3 ಚೈನ್ಸ್ ಹಾಕೊಂಡು ಇಲ್ಲಿ ಫಸ್ಟ್ ಒಂದು ಚೈನ್ ಹಾಕೊಂಡು ಲಾಕ್ ಮಾಡ್ಕೊಂಡಿದ್ದೆ ಅಲ್ವಾ, ಅಲ್ಲಿಗೆ ಇದನ್ನು ಲಾಕ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಒಂದು ಚೈನ್ ಹಾಕೊಂಡು ಸ್ಟಾರ್ಟಿಂಗಲ್ಲಿ ಲಾಕ್ ಮಾಡಿದ್ವಲ್ಲ, ಅಲ್ಲಿಗೆ ಇದನ್ನು ಲಾಕ್ ಮಾಡ್ಕೊಳ್ತಾ ಇರೋದು 3 ಚೈನ್ಸ್ನ. ನೋಡಿ ಫ್ರೆಂಡ್ಸ್, ಈಗ ಈ ರೀತಿಯಾಗಿ ಈ 5 ಪೆಟಲ್ಸು ರೆಡಿಯಾಗಿದೆ. ಕಂಟಿನ್ಯೂಯೇಷನ್ ಹೇಗೆ ಮಾಡ್ಕೋಬೇಕಂದ್ರೆ ನೋಡಿ ಫ್ರೆಂಡ್ಸ್, ಈ 5 ಪೆಟಲ್ಸ್ ಎಲ್ಲ ಹಾಕ್ಕೊಂಡಿದ್ದಾದ್ಮೇಲೆ ಎಂಡಿಂಗಲ್ಲಿ 2 ಕಂಬ ಹಾಕ್ಕೊಂಡಿದ್ದಾದ್ಮೇಲೆ 3 ಚೈನ್ಸ್ ಹಾಕ್ಕೊಂಡು ಸ್ಟಾರ್ಟಿಂಗಲ್ಲಿ 1 ಚೈನ್ ಹಾಕಿ ಲಾಕ್ ಮಾಡಿದ್ದಲ್ವ, ಅದಕ್ಕೆ ಈ 3 ಚೈನ್ಸ್ನ ಲಾಕ್ ಮಾಡ್ಕೊಂಡಿದ್ದೀನಿ. ಈಗ 1, 2, 3, 4, 5, 6, 7 ನೋಡಿ ಫ್ರೆಂಡ್ಸ್, 7 ಚೈನ್ಸ್ ಹಾಕ್ಕೋಬೇಕು. ಈಗ ಕ್ರೋಷಾ ಮೇಲಿಂದ ಥ್ರೆಡ್ನ ತಗೊಂಡು 1, 2, 3 ಥರ್ಡ್ ಚೈನ್ ಏನಿದೆ ಆ ಥರ್ಡ್ ಚೈನ್ಗೆ ಒಂದು ಡಬಲ್ ಕ್ರೋಷೆ ಮಾಡ್ಕೋಬೇಕು. ನೋಡಿ, ಅಲ್ಲಿಂದ ಕ್ರೋಷಾ ಮೇಲಿಂದ ಥ್ರೆಡ್ನ ತಗೊಂಡು ಈ ಥರ್ಡ್ ಚೈನ್ಗೆ ನಾನು ಡಬಲ್ ಕ್ರೋಷ ಮಾಡ್ಕೊಂಡಿದ್ದಾದ್ಮೇಲೆ ಈ ರೀತಿಯಾಗಿ ಲೂಪ್ ಒಂದು ಫಾರ್ಮ್ ಆಗಿದೆ. ಈಗ ಸ್ಟಾರ್ಟಿಂಗಲ್ಲಿ ಒಂದು ಚೈನ್ ಹಾಕೋಬೇಕು. ಒಂದು ಚೈನ್ ಹಾಕ್ಕೊಂಡು ನೋಡಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಲಾಕ್ ಮಾಡ್ಕೊಂಡಿದ್ದಾದ್ಮೇಲೆ ನಾನೀಗ 3 ಚೈನ್ಸ್, 1, 2, 3 3 ಚೈನ್ಸ್ ಹಾಕ್ಕೊಂಡು ಕ್ರೋಷಾ ಮೇಲಿಂದ ಥ್ರೆಡ್ನ ತಗೊಂಡು ಈ ಲೂಪ್ ಒಳಗಡೆಯಿಂದ ಹೊರಗಡೆ ಎಳ್ಕೊಂಡು ಫಸ್ಟು 2 ಲೂಪ್ಸ್ ಒಂದು ಮಾಡ್ಕೊತೀನಿ, ಮತ್ತೆ ಅದನ್ನು ಹಂಗೆ ಪೆಂಡಿಂಗ್ ಇಟ್ಕೊತೀನಿ. ಮತ್ತೆ ಕ್ರೋಷಾ ಮೇಲಿಂದ ಥ್ರೆಡ್ನ ತಗೊಂಡು ಈ ಲೂಪ್ ಒಳಗಡೆಯಿಂದ ಹೊರಗಡೆ ಎಳ್ಕೊಂಡು ಫಸ್ಟ್ 2 ಲೂಪ್ಸ್ ಒಂದು ಮಾಡ್ಕೊತೀನಿ, ಮತ್ತೆ 3 ಲೂಪ್ಸ್ ಬರುತ್ತೆ, ಅವನ್ನು ಒಂದು ಮಾಡ್ಕೊಂಡಿದ್ದಾದ್ಮೇಲೆ ಈಗ ನಾನು 3 ಚೈನ್ಸ್ ಹಾಕ್ಕೊತಾ ಇದ್ದೀನಿ. 1, 2, 3 3 ಚೈನ್ಸ್ ಹಾಕ್ಕೊಂಡು ಇಲ್ಲಿಗೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಲಾಕ್ ಮಾಡ್ಕೊಂಡಿದ್ದಾದ್ಮೇಲೆ ಈಗ ಒಂದು ಪೆಟಲ್ ರೆಡಿ ಆಗಿದೆ. ಇನ್ನೊಂದು ಪೆಟಲ್ ಇದೇ ರೀತಿ ರೆಡಿ ಮಾಡ್ಕೊಳ್ಳಿ, ಸೆಕೆಂಡ್ ಪೆಟಲ್. ನೋಡಿ ಫ್ರೆಂಡ್ಸ್, ಈಗ 2 ಪೆಟಲ್ ರೆಡಿ ಮಾಡ್ಕೊಂಡಿದ್ದಾದ್ಮೇಲೆ ಮತ್ತೆ 2 ಚೈನ್ಸ್ ಹಾಕ್ಕೊತಾ ಇದ್ದೀನಿ. 1, 2, 3 ಚೈನ್ಸ್ ಹಾಕ್ಕೊಂಡಿದ್ದಾದ್ಮೇಲೆ ಈಗ ಕ್ರೋಷಾ ಮೇಲಿಂದ ಥ್ರೆಡ್ನ ತಗೊಂಡು ಈ ಲೂಪಿಂದ ಹೊರಗಡೆ ಎಳ್ಕೊಂಡು ಫಸ್ಟು 2 ಲೂಪ್ಸ್ ಒಂದು ಮಾಡ್ಕೊಂಡಿದ್ದಾದ್ಮೇಲೆ ಈ 2 ಲೂಪ್ಸ್ ನಂಗೆ ಇಟ್ಕೊಂಡಿದ್ದೀನಿ. ಇಲ್ಲಿ ಇಂಪಾರ್ಟೆಂಟು ಸ್ವಲ್ಪ ಗಮನಿಸ್ಕೊಳ್ಳಿ ಫ್ರೆಂಡ್ಸ್, ಇವಾಗ ಕ್ರೋಷಾ ಮೇಲಿಂದ ಥ್ರೆಡ್ನ ತಗೊಂಡು 1, 2, 3, 4 ಈ ಫೋರ್ತ್ ಚೈನ್ ಏನಿದೆ ಆ ಫೋರ್ತ್ ಚೈನಿಂದ ಹೊರಗಡೆ ಎಳ್ಕೊಂಡು ಹೊರಗಡೆ ಎಳ್ಕೊಂಡಿದ್ದಾದ್ಮೇಲೆ ಫಸ್ಟು 2 ಲೂಪ್ಸ್ ಒಂದು ಮಾಡಿಕೊಂಡು ಮತ್ತೆ 3 ಲೂಪ್ಸ್ ಏನಿದೆ ಅದನ್ನು ಒಂದು ಮಾಡಿಕೊಂಡ್ರೆ ಈ ರೀತಿಯಾಗಿ ಬರುತ್ತೆ. ಈಗ ನೆಕ್ಸ್ಟು 3 ಚೈನ್ಸ್ ಹಾಕ್ಕೋಬೇಕು ನಾವಿಲ್ಲೇ. 1, 2, 3 3 ಚೈನ್ಸ್ ಹಾಕ್ಕೊಂಡಿದ್ದಾದ್ಮೇಲೆ ಈ ಲೂಪ್ ಏನಿದೆ ಈ ಲೂಪ್ಗೆ ಈ 3 ಚೈನ್ಸ್ನ ಈ ರೀತಿಯಾಗಿ ಲಾಕ್ ಮಾಡ್ಕೋಬೇಕು. ಫ್ರೆಂಡ್ಸ್, ಗಮನಿಸ್ಕೊಂಡಿದ್ದೀರಲ್ಲ, ನೀಟಾಗಿ ಮಾಡ್ಕೊಂಡಿದ್ದಾದ್ಮೇಲೆ ಇದು ಈ ರೀತಿಯಾಗಿ ರೆಡಿ ಆಗುತ್ತೆ. ಇದು ನೀಟಾಗಿ ಕೂರ್ಬೇಕಂದ್ರೆ ಫಿನಿಷಿಂಗ್ ಬರುತ್ತೆ. ಮತ್ತೆ 1, 2, 3 3 ಚೈನ್ಸ್ ಹಾಕ್ಕೊಂಡಿದ್ದಾದ್ಮೇಲೆ ಕ್ರೋಷಾ ಮೇಲಿಂದ ಥ್ರೆಡ್ನ ತಗೊಂಡು ಈ ಲೂಪಿಂದ ಹೊರಗಡೆ ಎಳ್ಕೊಂಡು ಫಸ್ಟು ಒಂದು ಮಾಡ್ಕೊತೀನಿ, ಮತ್ತೆ 2 ಲೂಪ್ಸ್ ಹಂಗೆ ಪೆಂಡಿಂಗ್ ಇಡ್ತೀನಿ. ಮತ್ತೆ ಕ್ರೋಷಾ ಮೇಲಿಂದ ಥ್ರೆಡ್ನ ತಗೊಂಡು ಈ ಲೂಪಿಂದ ಹೊರಗಡೆ ಎಳ್ಕೊಂಡು ಫಸ್ಟು 2 ಲೂಪ್ಸ್ ಒಂದು ಮಾಡಿಕೊಂಡು ಮತ್ತೆ 3 ಲೂಪ್ಸನ್ನು ಒಂದು ಮಾಡ್ಕೊಂಡ್ಬಿಡ್ತೀನಿ. ಇದಾದಮೇಲೆ ಈಗ ನಾನು 3 ಚೈನ್ಸ್ ಹಾಕ್ಕೊತೀನಿ. 1, 2, 3 3 ಚೈನ್ಸ್ ಹಾಕ್ಕೊಂಡು ಈಗ ಟೋಟಲಿ 4 ಪೆಟಲ್ಸ್ ಆಗಿದೆ. ಕ್ರೋಷಾ ಮೇಲಿಂದ ಥ್ರೆಡ್ನ ತಗೊಂಡು ಈ ಲೂಪಿಂದ ಹೊರಗಡೆ ಎಳ್ಕೊಂಡು ಫಸ್ಟು 2 ಲೂಪ್ಸ್ ಒಂದು ಮಾಡ್ಕೊಳ್ತಾ ಇದ್ದೀನಿ. ಸಾರಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇಲ್ಲಿ 2 ಕಂಬ ಮಾಡ್ಕೊಂಡಿದ್ದಾದ್ಮೇಲೆ ಈಗ 3 ಚೈನ್ಸ್ ಹಾಕ್ಕೊತಾ ಇದ್ದೀನಿ. 1, 2, 3 ಚೈನ್ಸ್ ಹಾಕ್ಕೊಂಡು ಈ ಲೂಪ್ಗೆ ಈ 3 ಚೈನ್ಸ್ನ ನಾನು ಲಾಕ್ ಮಾಡ್ಕೊಳ್ತಾ ಇದ್ದೀನಿ.
ಮಾಡ್ಕೊಂಡಿದ್ದಾದ್ಮೇಲೆ ಇದನ್ನು ಈಗ ನೋಡಿ ಟೋಟಲಿ 4 ಪೆಟಲ್ಸ್ ರೆಡಿ ಆಗಿದೆ. ಈಗ ನೆಕ್ಸ್ಟು 3 ಚೈನ್ಸ್, 1, 2, 3 3 ಚೈನ್ಸ್ ಹಾಕ್ಕೊಂಡು ಕ್ರೋಶ ಮೇಲಿಂದ ಥ್ರೆಡ್ನ ತಗೊಂಡು ಈ ಲೂಪಿಂದ ಹೊರಗಡೆ ಎಳ್ಕೊಂಡು ಫಸ್ಟ್ 2 ಲೂಪ್ಸ್ ಒಂದು ಮಾಡಿಕೊಂಡು ಮತ್ತೆ ಪೆಂಡಿಂಗ್ ಇಟ್ಕೊತೀನಿ. ಮತ್ತೆ ಕ್ರೋಶ ಮೇಲಿಂದ ಥ್ರೆಡ್ನ ತಗೊಂಡು ಈ ಲೂಪಿಂದ ಒಳಗಡೆ ಎಳ್ಕೊಂಡು ಫಸ್ಟು ಒಂದು ಮಾಡ್ಕೊತೀನಿ, ಮತ್ತೆ 3 ಲೂಪ್ಸ್ ಬರುತ್ತೆ. ಮತ್ತೆ ಒಂದು ಮಾಡ್ಕೊಂಡಿದ್ದಾದ್ಮೇಲೆ ಈ ರೀತಿಯಾಗಿ ಫಾರ್ಮ್ ಆಗತ್ತೆ. ಈಗ ನಾನು 3 ಚೈನ್ಸ್ ಹಾಕ್ಕೊತಾ ಇದ್ದೀನಿ. 1, 2, 3 3 ಚೈನ್ಸ್ ಹಾಕ್ಕೊಂಡು ಇದನ್ನು ಗಮನಿಸ್ಕೊಳ್ಳಿ, ಇಲ್ಲಿ ಒಂದು ಚೈನ್ ಹಾಕಿ ಏನು ಲಾಕ್ ಮಾಡ್ಕೊಂಡಿದ್ದೀನಿ ಅಲ್ಲಿಗೆ ಇದನ್ನು ಲಾಕ್ ಮಾಡ್ಕೊಳ್ತಾ ಇದ್ದೀನಿ ಈ 3 ಚೈನ್ಸ್ನ. ಲಾಕ್ ಮಾಡ್ಕೊಂಡಿದ್ದಾದ್ಮೇಲೆ ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಬರುತ್ತೆ ಡಿಸೈನು. ಈ ಫ್ಲವರ್ ಹಿಂದೆ ಫ್ಲವರು ನೀಟಾಗಿ ಹಿಂಗೆ ಕುತ್ಕೊಂಡ್ಬಿಡುತ್ತೆ, ಯಾವುದೇ ಇದ್ರನ್ನಿದ್ದೀರ ಗೊತ್ತಾಗಲ್ಲ. ಇಲ್ಲಿ ಲೂಪ್ ಸ್ವಲ್ಪ ಚಿಕ್ಕದಾಯಿತು, ಡಬಲ್ ಕ್ರೋಶ ಮಾಡ್ಕೊಂಡಿದ್ದೆ, ಅದಕ್ಕೆ ಓವರ್ ಲ್ಯಾಪಿಂಗ್ ಆಗಿದೆ. ಈ ರೀತಿಯಾಗಿ ಫ್ಲವರ್ ಪೆಟಲು ರೆಡಿ ಆಗಿದೆ. ನೆಕ್ಸ್ಟು 7 ಚೈನ್ಸ್, 1, 2, 3, 4, 5, 6 7 ಚೈನ್ಸ್ ಹಾಕ್ಕೊಂಡು ಇದೇ ರೀತಿ ಪೂರ್ತಿ ಕಂಪ್ಲೀಟ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಈ ಕ್ರಾಕೆಟ್ ಲೇಸು ರೆಡಿ ಆಗತ್ತೆ. ಇಲ್ಲಿ ಏನು ಥ್ರೆಡ್ ಇದೆ ಇದನ್ನು ಗ್ಲೂ ಹಾಕ್ಬಿಟ್ಟು ಪೇಸ್ಟ್ ಮಾಡ್ಕೊಂಡ್ಬಿಡಿ ಬ್ಯಾಕ್ ಸೈಡು. ನೋಡಿ ನೀಟಾಗಿ ಈ ರೀತಿಯಾಗಿ ಒಂದರಿಂದ ಒಂದು ಫ್ಲವರು ಈ ರೀತಿಯಾಗಿ ಬರುತ್ತೆ ಫ್ರೆಂಡ್ಸ್. ನಾವು ಇದನ್ನು ಸ್ಯಾರಿ ಬಾರ್ಡ್ರ್ ಅಥವಾ ದುಪ್ಪಟ್ಟ ಬಾರ್ಡ್ರಿಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಮಾಡಿಕೊಂಡು ಇದನ್ನು ಸ್ಟಿಚ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ಕ್ಲಿಯರ್ ಮಾಡ್ತೀನಿ. ನೀವೂ ಸಹ ಟ್ರೈ ಮಾಡಿ, ನನ್ನ ಫೇಸ್ಬುಕ್ ಅಥವಾ ವಾಟ್ಸಪ್ ಗ್ರೂಪ್ಗೆ ಸೆಂಡ್ ಮಾಡಿ. ನಾನು ಇನ್ನಷ್ಟು ಹೊಸ ವಿಡಿಯೋಗಳಿಂದ ಬರ್ತಾ ಇರ್ತೀನಿ. ಅಲ್ಲಿವರೆಗೂ ಥ್ಯಾಂಕ್ ಯು ಫಾರ್ ವಾಚಿಂಗ್. ಹ್ಯಾವ್ ಎ ನೈಸ್ ಡೇ. ಬಾಯ್ ಬಾಯ್.